ಔರಾದ್ ಮತ್ತು ಕಮಲ್ನಗರ್ ತಾಲೂಕಿನಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಘಟಕ ರಚನೆ. ಔರಾದ್ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ಘಟಕ ವತಿಯಿಂದ ಔರಾದ್ ಮತ್ತು ಕಮಲ್ನಗರ್ ತಾಲೂಕಿನಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಘಟಕ ರಚನೆ ಮಾಡಲಾಯಿತು. ಔರಾದ್ ತಾಲೂಕಿನ ಅಧ್ಯಕ್ಷರಾಗಿ ಯಶಪ್ಪ ಶೇಂಬೆಳ್ಳಿ, ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಶೇಂಬೆಳ್ಳಿ, ಉಪಾಧ್ಯಕ್ಷರಾಗಿ ರಾಮಣ್ಣ ಲಾಧ, ಗೌರವಾಧ್ಯಕ್ಷರಾಗಿ ವೆಂಕಟರಾವ್ ಪಾಟೀಲ್ ಚಿಕ್ಲಿ, ಯುವ ಘಟಕದ ಅಧ್ಯಕ್ಷರಾಗಿ ತಾಲಿವಾನ್ ಸೂರ್ಯವಂಶಿ, ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾಗಿ ದಾವಿದ್ ಹಾಗೂ ಕಮಲ್ನಗರ ತಾಲೂಕಿನ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಅಧ್ಯಕ್ಷರಾಗಿ ವಿಶಾಲ್ ಅವರನ್ನು ನೇಮಕಗೊಳಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಸ್ವಾಮಿ ದಾಸ್ ಕೆಂಪನೂರ್ ಮಾತನಾಡಿ, ಸಂಘಟನೆ ರಚನೆ ಮಾಡಲು ಮುಖ್ಯ ಉದ್ದೇಶ ಕಲ್ಯಾಣ ಕರ್ನಾಟಕದ ಗಡಿ ಭಾಗಕ್ಕೆ ಕನ್ನಡ ನಾಡು ಜನ ಸಾಹಿತ್ಯ ಸಂಸ್ಕೃತಿ ಆಚಾರ ವಿಚಾರಗಳ ಉಳಿವಿಗೆ ನಮ್ಮ ಭಾರತಕ್ಕೆ ಬಂದಿರುವ ಯೋಜನೆಗಳು ಜನರಿಗೆ ಸಮರ್ಪಕವಾಗಿ ಮುಟ್ಟಬೇಕು. ಕನ್ನಡದ ಉಳಿವಿಗಾಗಿ ಸರ್ಕಾರದ ಆದೇಶದಂತೆ ಕಚೇರಿಗಳಲ್ಲಿ 60% ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕಗಳು ಅಳವಡಿಸಬೇಕು ಅಂದಾಗ ಮಾತ್ರ ನಮ್ಮ ಕನ್ನಡ ಭಾಷೆ ಉಳಿಯುತ್ತೆ. ಆದ್ದರಿಂದ ಈ ನಮ್ಮ ಸಂಘಟನೆಯ ಮುಖಾಂತರ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಜನರೇ ಸೇವೆ ಮಾಡಲು ನಾವು ಸದಾ ಸಿದ್ಧರಿರ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಘಟಕದ ಜಿಲ್ಲಾ ಸಂಯೋಜಕ ಶಿವರಾಜ್ ಹಮಲ್ಪುರ್, ಜಿಲ್ಲಾ ಉಪಾಧ್ಯಕ್ಷರಾದ ಅಂಬಾದಾಸ್ ಬೇಲೂರ, ಕಾರ್ಯದರ್ಶಿ ಜಿಲ್ಲಾ ಕಾರ್ಯದರ್ಶಿ ಜೇಮ್ಸ್ ಇಸ್ಲಾಂಪುರ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಕಮಲ್ ಹಾಸನ್ ಸೇರಿದಂತೆ ಸಂಘದ ನೂತನ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಲಿಂಗ ಮಠಪತಿ, ಔರಾದ್ ತಾಲೂಕು ವರದಿಗಾರರು, ಜೈ ಭೀಮ್ ನ್ಯೂಸ್ 24x7. ಇದು ಬಹುಜನರ ನ್ಯಾಯಕ್ಕಾಗಿ ಮಾಡಿದರ ಅವರಿಗೆ ಮೊಟ್ಟ ಮೊದಲನೇದಾಗಿ ನಾವು ಸಂಘಟನೆ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಜಿಲ್ಲಾ ಸಮಿತಿ, ಫೌಂಡೇಶನ್ ಸಮಿತಿ ಆದೇಶ ಮಾಡಿದಾಗ ಅದನ್ನ ಸದುಪಯೋಗ ಪಡಿಸ್ಕೊಂಡು ಕಾರ್ಯ ಮುಖ್ಯವಾಗಿ ತರ್ತಾರಲ್ಲ, ಅದು ಬಹಳಷ್ಟು ಜವಾಬ್ದಾರಿ ಅಂತ ಕೆಲಸ ಅದ. ಇವತ್ತು ತಾಲೂಕು ಸಮಿತಿ ರಚನೆ ಮಾಡ್ಲಿಕ್ಕೆ ಇವತ್ತು ಕರೆದಿದ್ದೀರಿ, ಮತ್ತೆ ವಿಶೇಷವಾಗಿ ಇವತ್ತು ಸಂಪೂರ್ಣವಾಗಿ ತಾಲೂಕು ಸಮಿತಿಯನ್ನು ರಚನೆ ಮಾಡಿದಿರಿ. ಈ ನಮ್ಮ ಔರಾದ್ ತಾಲೂಕಿನ ಗೌರವ ಅಧ್ಯಕ್ಷರಂತ ಈಗಾಗಲೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ವೆಂಕಟರಾವ್ ಪಾಟೀಲ್ ಗೌರವ ಅಧ್ಯಕ್ಷರು, ನಮ್ಮ ಮಾನ್ಯ ಅಧ್ಯಕ್ಷರು ಅವರಿಗೆ ಗೌರವ ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕೆ ನಾವು ಕೂಡ ಧನ್ಯವಾದ ಅರ್ಪಿಸ್ತೀವಿ. ನಿಮ್ಮ ಜವಾಬ್ದಾರಿಗಳು ಕೂಡ ಈ ಒಂದು ಔರಾದ್ನಲ್ಲಿ ಹೆಚ್ಚಿಯಾಗಿವೆ ಅಣ್ಣವ್ರೆ. ಅದೇ ರೀತಿಯಿಂದ ರಾಮಣ್ಣ ಉಪಾಧ್ಯಕ್ಷರಾಗಿ ಅವರಿಗೆ ಕೂಡ ಆಯ್ಕೆ ಮಾಡಿದ್ದಾರೆ, ಅವರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತೀವಿ. ಅದೇ ರೀತಿಯಿಂದ ಆನಂದ್ ಅಂತೆ ಕಾರ್ಯದರ್ಶಿ ಅವರಿಗೂ ಕೂಡ ನಮ್ಮ ಸಮಿತಿಯಿಂದ ಧನ್ಯವಾದ ತಿಳಿಸ್ತೀವಿ. ಅದೇ ಸುಕ್ಕಣ್ಣ ಜನರಲ್ ಸೆಕ್ರೆಟರಿ, ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಕೂಡ ನಾವು ನಮ್ಮ ಸಮಿತಿ ವತಿಯಿಂದ ಧನ್ಯವಾದ ಅರ್ಪಿಸ್ತೀವಿ. ಅದೇ ರೀತಿಯಿಂದ ಇವತ್ತು ವಿಶೇಷವಾಗಿ ಕಾರ್ಮಿಕರ ಒಂದು ಘಟಕ ರಚನೆ ಮಾಡಿದಿರಿ. ಯಾಕಂದ್ರೆ ವಿಶೇಷವಾಗಿ ನಾವು ನೋಡಬೇಕಾದ್ರೆ ಕಾರ್ಮಿಕರ ಮೇಲೆ ದಿನನಿತ್ಯ ದೌರ್ಜನ್ಯಗಳು, ಅನ್ಯಾಯಗಳು ನಡೀತಾನೆ ಇದೆ. ನಮ್ಮ ಸಂಘಟನೆಯಲ್ಲಿ ವತಿಯಿಂದ ಒಂದು ಕಾರ್ಮಿಕ ಘಟನೆ ರಚನೆ ಆದರೆ ಅವ್ರಿಗೆ ಎಲ್ಲೋ ಒಂದು ಕಡೆ ಸಪೋರ್ಟ್ ಆಗ್ತದ, ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಇವತ್ತು ಎಷ್ಟೋ ಕಡೆ ಕೆಲಸ ಮಾಡ್ಕೊಂಡು ಅವ್ರಿಗೆ ಸಂಬಳ ಕೊಡಲ್ಲ, ಅವ್ರ ಸವಲತ್ತುಗಳು ಸರ್ಕಾರಿ ಸವಲತ್ತುಗಳು ಇಸ್ಕೊಡಲ್ಲ, ಅಂಥದಕ್ಕೆ ನಮ್ಮ ಆರ್ಗನೈಸೇಷನ್ ಲೀಡ್ ಮಾಡ್ಬೇಕಂತ ಅವ್ರಿಗೆ ನಾವು ಮೊನ್ನೆ ನಾವು ಮನವಿ ಮಾಡಿದಾಗ ಕಾರ್ಮಿಕ ಘಟಕ ಕೂಡ ರಚನೆ ಮಾಡಿದಾರೆ. ಬಸವರಾಜ್ ಮಸ್ಕಲ್ ಅಧ್ಯಕ್ಷರು ಅವರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತೀವಿ. ಆಮೇಲೆ ನಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕಲ್ಲ, ಯಾವ ಯಾಕಂದ್ರೆ ನಮ್ಮ ಸಂಘಟನೆ ಏನು ಕೆಲಸ ಮಾಡ್ತದ ಅಂತ ಹೇಳಿದಾಗ ಅವರು ಸೋಷಿಯಲ್ ಮೀಡಿಯಾಗೂ ಕೂಡ ಕ್ಯಾಚ್ ಮಾಡಿದಾರೆ. ದಾವಿದ್ ಸಂತಪುರ್ ಅವರಿಗೂ ಕೂಡ ನಾವು ನಮ್ಮ ಸಮಿತಿ ವತಿಯಿಂದ ಧನ್ಯವಾದ ಅರ್ಪಿಸ್ತೀವಿ. ಅದೇ ರೀತಿಯಿಂದ ಇಷ್ಟೆಲ್ಲ ಮಾಡಬೇಕಾದ್ರೆ ಒಂದು ಯುವ ಶಕ್ತಿ ಬೇಕು, ಇಷ್ಟೆಲ್ಲ ಮಾಡಬೇಕಾದ್ರೆ ಒಂದು ಯುವ ಶಕ್ತಿ ಬೇಕಾ. ಯುವ ಶಕ್ತಿಗೆ ತಾಲೂಕು ಯುವಕ ಘಟಕ ಅಂತ ಅಧ್ಯಕ್ಷ ಮಾಡಿದ್ದಾರೆ ನಮ್ಮ ಶಾಲಿವಾನ್ ಉಜ್ಜನಿ ಅಣ್ಣನವರಿಗೆ, ಅವರಿಗೂ ಕೂಡ ನಾವು ಧನ್ಯವಾದ ಅರ್ಪಿಸ್ತೀವಿ. ಯಾಕಂದರೆ ಮೊದಲು ಕೂಡ ಅವ್ರ ಜೊತೆ ನಾವು ಭೇಟಿಯಾಗಿದ್ದೀವಿ, ಆ್ಯಕ್ಟಿವ್ ಆಗಿದ್ದಾರೆ, ಅವರಿಗೂ ಕೂಡ ನಮ್ಮ ಸಮಿತಿ ವತಿಯಿಂದ ಧನ್ಯವಾದ ಅರ್ಪಿಸ್ತೀನಿ.